ಸುಧಾನ್ ಒಂದಿಟ್ಟು ಒಂದು ಸ್ವಲ್ಪ ನೆನೆಸಿ ಸ್ವಾಗತ ಬಯಸುತ್ತಾ ಇಡೀ ನಮ್ಮ ಮೊದಲಿಗೆ ಗುಲ್ಲಾಪುರ ಸುತ್ತಮುತ್ತ ಗ್ರಾಮದಾಗಂತ ಎಲ್ಲ ಹಿರಿಯರಿಗೆ ಮತ್ತೊಂದು ತಮಗೆಲ್ಲ ನಮಸ್ಕಾರ ಮಾಡುತ್ತಾ. ಸೊ ಗುಲ್ಲಾಪುರ ಐಬಿ ಭಾಳ ದೊಡ್ಡ ಇತಿಹಾಸ ಅಂದ್ರೆ ಭಾಳ ಹಳೆಯ ಐಬಿ. ಎಲ್ಲರೂ ಗುಲ್ಲಾಪುರ ಐಬಿ ಅಂತೇಳಿ ಎಲ್ಲರೂ ಅವಾಗೆಲ್ಲ ಚರ್ಚೆ ಆಗ್ತಿತ್ತು. ಅಂದರೆ ಗುಲ್ಲಾಪುರ ಐಬಿ ಭಾಳ ದೊಡ್ಡ ಹಿಂದಿನ ಕಟ್ಟಿದ್ದು ಐಬಿ ಅಂತ. ಆದರೆ 2004 ನಾವು MLA ಆದ ನಂತರ ಆಮೇಲೆ ಬರ್ಬೇಕಂದ್ರೆ ಸೊ ಈ ಕಡೆ ಜಾಸ್ತಿ ನಮಗೆ ಅಂದರೆ ಐಬಿ ಕಡೆ ಬಂದು ಇದು ಕೂಡೋಕ್ಕಾಗ್ತಿರಕ್ಕಿಲ್ಲ. ಅದಕ್ಕಂದ್ರೆ ಹಂಗೆ ಸ್ವಲ್ಪ ಆಗಪ್ಪ ಅಂದರೆ ಐಬಿ ಭಾಳ ಆಪತ್ತು ಬರ್ತದೆ, ಅಂದರೆ ಆಗೋದಿಲ್ಲ. ಅದಕ್ಕೆ ನಮ್ಮ ಅಂದ್ರೆ ರಮೇಶ್ ಜಾರಕಿಹೊಳಿ ನೀರಾವರಿ ಮಂತ್ರಿ ಇದ್ದಾಗ ಅವ್ರಿಗೆ ಹೇಳಿ ಸುಮಾರು 5 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿ ಆ ಅನುದಾನದಲ್ಲಿ ಭಾಳ ಸುಚಿತವಾದಂಥ ಕಟ್ಟಡ ನಿರ್ಮಾಣ ಆಯಿತು. ಫರ್ನಿಚರ್ ಮಾಡೋಕ್ಕೊಂದೆಲ್ಲ 40 ಸುಮಾರು 5,40,00,000 ರೂಪಾಯಿದಲ್ಲಿ ಭಾಳ ಚಂದ ಐಬಿ ಗುಲ್ಲಾಪುರದಲ್ಲಿ ನಿರ್ಮಾಣ ಆಯಿತು. ಅದಕ್ಕಂದ್ರೆ ಈಗ ನೋಡಿ ಮೂಡಲಗಿ ತಾಲೂಕು ಆಯಿತು. ಯಾಕಂದರೆ ಒಂದು ಯಾವುದೋ ನಾವು ಸಭಾ ಮಾಡಬೇಕು ಇದು ಮಾಡಬೇಕು ಯಾವ ಅಂತ ಜಾಸ್ತಿ ಬೇಡಿಕೆ ಹಾಕಿಲ್ಲ. ಆದರೆ ಅಕಸ್ಮಾತ್ ನಾವು ಮೂಡಲಗಿಂದ ಯಾವುದೋ ಮೀಟಿಂಗ್ ಮಾಡ್ಬೇಕಂದ್ರೂ ಈಗ ಚಲೋ ಅಂತ ಐಬಿ ಆಯ್ತು, ಮೀಟಿಂಗ್ ಮಾಡೋಕೆ ಅನುಕೂಲ ಆಗ್ತದೆ. ಬೇರೆ ಮತ್ತು ಬೇರೆ ಯಾರೇ ಮೀಟಿಂಗ್ ಮಾಡ್ಬೇಕಂದ್ರೂ ಇಲ್ಲೆಲ್ಲ ಮೀಟಿಂಗ್ ಮಾಡೋಕೆ ಸಾರ್ವಜನಿಕ ಭಾಳ ಅನುಕೂಲ ಆಯಿತು. ಅದಕ್ಕೆ ಎಲ್ಲ ಅಧಿಕಾರಿ ವರ್ಗದವರು ಭಾಳೆಲ್ಲ ಅವ್ರು ಸಹಕಾರ ಕೊಟ್ಟು ಇದು ನಿರ್ಮಾಣ ಮಾಡೋಕೆ ಅವರು ಭಾಳ ಸಹಕಾರ ಕೊಟ್ಟು ಅವರಿಗೆಲ್ಲ ಧನ್ಯವಾದ ಹೇಳ್ತೀನಿ. ಅದ್ರ ಜೊತೆಗೆ ನಮ್ಮ JN ಶೆಟ್ಟಿ ಅವರು, ಸುಧಾಕರ್ ಶೆಟ್ಟರು ಬಿಲ್ಡಿಂಗ್ ಭಾಳ ಚಲೋ ಕಟ್ಟಿದ್ದಾರೆ. ನೀವೆಲ್ಲ ಅಡ್ಡಾಡಿ ನೋಡಿರ್ಬೋದು, ಎಲ್ಲ ನೋಡಿರಿ. ಮತ್ತೆಲ್ಲ ಕೆಲವೊಂದು ನಮ್ಮ ಮೂಡಲಗಿ ಮಂದೆಲ್ಲ ಸ್ವಲ್ಪ ನಮ್ಮ ಮ್ಯಾಗ ನಾರಾಜಾಗಿದ್ದಾರೆ. ಐಬಿ ಜಲ್ದಿ ಕಟ್ಟುವಾರು ಅವ್ರಿಗೆಲ್ಲ ಅಡಚಣೆ ಆಗತ್ತಿತ್ತು. ಯಾಕಂದ್ರೆ ಕಟ್ಟುವಾರ ಅಂತೇಳಿ ಯಾಕಂದ್ರೆ ಸಂಜೆಗೆಲ್ಲ ಇದ್ದ ಬರ್ತೀರಿ ಅವರೆಲ್ಲರೂ. ಅದಕ್ಕೆ ನಾವು ಕಟ್ಟುವಾರ ಅನ್ನತ್ತೀವಿ. ಅದಕ್ಕೆ ಮೂಡಲಗಿ ಹಿರಿಯರಿಗೆ ಅದಕ್ಕೆ ವಿಶೇಷ ಇದೊಂದಂದ್ರೆ ಮನವಾರ ಲೋಕಾರ್ಪಣೆ ಮಾಡಿದ್ವಿ. ಮೂಡಲಿಗಾರೆಲ್ಲ ಲೀಡರು ಸಂಜೆ ಇಲ್ಲೇ ಬರ್ರಿ, ಮೀಟಿಂಗ್ ಮಾಡಿರಿ, ಎಲ್ಲ ಚಲೋ ಆಗ್ತೈತಿ. ಅದಕ್ಕೆ ಐಬಿ ರೈತರಿಗೆ ಎಲ್ಲ ನಮ್ಮ ಜನಕ್ಕೆ ಅಧಿಕಾರಿಗಳಿಗೆ ಅನುಕೂಲ ಆಗಲಿ. ಅದಕ್ಕೆ ಐಬಿ ಇವತ್ತು ನಾವು ಲೋಕಾರ್ಪಣೆ ಮಾಡ್ತಾಯಿದ್ವಿ. ಆಗಸ್ಟ್ 25ನೇ ತಾರೀಕು ಒಂದು ತಾಲೂಕು ಮಟ್ಟದ ಗೋಕಾಕ್ ಮೂಡಿನ ತಾಲೂಕದ ಒಂದು ದೊಡ್ಡ ಸಭೆ ಎಲ್ಲ ಆಫೀಸರ್ ಇಲ್ಲೇ ಮಾಡ್ತೀವಿ. ಅದಕ್ಕೆ ತಮಗೆಲ್ಲರಿಗೂ ಭಗವಂತ ಒಳ್ಳೆಯದಾಗಲಿ. ಈ ಸಮಾರಂಭದಲ್ಲಿ ನಮ್ಮನ್ನು ಕರೆದು ಸತ್ಕಾರ ಮಾಡಿದ್ರೆ ಎಲ್ಲರಿಗೂ ಧನ್ಯವಾದ ಹೇಳಿ, ತಮಗೆಲ್ಲ ಧನ್ಯವಾದ ಹೇಳಿ ನನ್ನ ಮಾತು ಮುಗಿಸ್ತೀನಿ.